ಲಕ್ಷ್ಮೀ ತಾಯಿ ಕರುಣಿಸು ಮಾಯಿ ಕರುಣಿಸಿ ಕಾಯಿ ನನ್ನಮ್ಮ ನೀ ತಾಯಿ ಲಕ್ಷ್ಮೀ ತಾಯಿ ಕರುಣಿಸು ಮಾಯಿ ಶ್ರೀ ಲಕ್ಷ್ಮೀ ತಾಯಿ ಕರುಣಿಸು ಮಾಯಿ ಕರುಣಿಸಿ ಕಾಯಿ ನನ್ನಮ್ಮ ತಾಯಿ ಕರುಣಿಸಿ ಕಾಯಿ ನನ್ನಮ್ಮ ನೀ ತಾಯಿ ಅಮ್ಮ ಉಮಾ ಮಹೇಶ್ವರಿ ಓಂಕಾರ ರೂಪದಲ್ಲಿ ನೀನೆಲೆ ನಿಂತು ಹರಿಹರ ಬ್ರಹ್ಮಾದಿಗಳಿಗೆ ಜನ್ಮವನ್ನು ನೀಡಿ ಅವರನ್ನೇ ಕೂಸು ಮಾಡಿಕೊಂಡ ತಾಯಿ ನೀನು. ಹೀಗಿರಬೇಕಾದ್ರೆ ಸದಾ ನಮ್ಮಂಥ ಬಡವರ ಬೆಂಗಾವಲಾಗಿ ನಿಂತು ನಮ್ಮನ್ನ ಕಾಪಾಡೋ ಹೊಣೆ ನಿನ್ನನ್ನೇ ಕೊಡ್ದಿಯಮ್ಮ. ಹೆತ್ತವರ ಕಂಡ ಕನಸನ್ನು ನನಸಾಗಿಸಬೇಕು ಅಂತ ಹೋರಾಡ್ತಾ ಇರೋ ನನ್ನ ಪತಿ ಹಾಗೂ ನನ್ನ ಮೈದುನರಿಗೆ ಆ ಶಕ್ತಿಯನ್ನು ಕೊಟ್ಟು ಕಾಪಾಡೋ ಭಾರ ನಿನ್ನನ್ನೇ ಕೊಡಿದೆ ತಾಯಿ, ನಿನ್ನನ್ನೇ ಕೊಡಿದೆ. ಅನಸೂಯ, ಜಗದೀಶ್ವರಿ ಪೂಜೆಯನ್ನು ಮುಗಿಸಿದ್ಯಾ? ಬನ್ನಿ ಸ್ವಾಮಿ, ಈಗ ತಾನೇ ಮಾಡಿದೆ. ಮಂಗಳ ಗೌರಿಯ ಪೂಜೆ ಪುನಸ್ಕಾರ ಮುಗಿಸಿ ನಮಸ್ಕರಿಸಿದ್ದಾಯ್ತು. ತೆಗೆದುಕೊಳ್ಳಿ ಪ್ರಸಾದ. ಎದ್ದೇಳು ಅನಸೂಯ, ಎದ್ದೇಳು. ಮಹಾಪತಿರತಿಯಾದ ಮಹಾಸತಿ ಅನುಷಾಳಂತೆ ನಿನ್ನ ಕೀರ್ತಿ ಹಾಗೂ ನಿನ್ನ ಚರಿತ್ರೆ ಅಮರವಾಗಲಿ. ಸಂತೋಷ ಸ್ವಾಮಿ. ಅತ್ರಿಮ ಋಷಿಯ ಪಾದಾಮೃತದಿಂದ ಹರಿಹರ ಬ್ರಹ್ಮಾದಿಗಳನ್ನೇ ಕೂಸು ಮಾಡಿಕೊಂಡಳು ಆ ಆದಿಶಕ್ತಿ. ಹೀಗಿರ್ಬೇಕಾದ್ರೆ ನಿಮ್ಮ ಶ್ರೀಚರಣವೇ ನನಗೆ ಪಾವನ. ಆ ಶ್ರೀದೇವಿ ಶ್ರೀಚರಣ ಸಾಕ್ಷಿ ಹಾಕಿಯು ನನ್ನ ಪತಿವ್ರತೆತನಕ್ಕೆ ಆ ದೇವಿಯೇ ಸಾಕ್ಷಿ. ಅಂತ ಮಹಾಸಾಧುವೆ ಹೆಸರನ್ನು ಹೊತ್ತು ಮುತ್ತೈದೆಯಾದ ನಿನ್ನ ಪಡೆದ ನಾನೇ ನಿಜಕ್ಕೂ ಧನ್ಯ. ಈ ಜಗದ ಉದ್ದಗಲಕ್ಕೂ
ನನ್ನ ವಂಶ ರಕ್ಷಕ್ಕೂ ನನ್ನ ಮನೆ ಕೀರ್ತಿ ಕಳಿಸಕ್ಕೂ ನೀನೇ ಕಾರಣನಾಗಿ ಈ ಜಗದ ಹೆಣ್ಣಿನ ಪತಿವ್ರತೆಯ ಪರಿಚಯ ನಿನ್ನಿಂದಲೇ ಹೊಸ ಬೆಳಕು ಮೂಡಲಿ. ನೀನೇ ಗರ್ತಿ ಎಂದು ಎದೆ ತಟ್ಟಿ ಪತಿವ್ರತೆ ಎಂಬ ಪತಿಯ ಪಾದ ಮುಟ್ಟಿ ಈ ಜಗವು ಹಾಡಲಿ. ಮತ್ತೊಮ್ಮೆ ನನ್ನ ಹೆತ್ತವರ ಕನಸಿನ ಗರ್ತಿ ಎಂದು ಗರ್ತಿ ಹಾಡನು. ಹೌದು ಸ್ವಾಮಿ, ನಾನು ಅಷ್ಟೇ. ನೀವು ಕಂಡ ಕನಸು ನನಸಾಗ್ಲಿ, ನೀವು ಬೇಡಿಕೊಂಡು ವರ ನೆರವೇರಲಿ ಅಂತ ಆ ತಾಯಿ ಹತ್ರ ನಾನು ಭಕ್ತಿಯಿಂದ ಬೇಡಿಕೊಳ್ತೀನಿ. ನೋಡಿ, ನಿಮ್ಮ ಆಸೆ ಆದಷ್ಟು ಬೇಗ ಪೂರೈಸಲಿ ಅಂತ ನೀವು ಆ ದೇವಿಯಲ್ಲಿ ಭಕ್ತಿಯಿಂದ ಬೇಡಿಕೊಳ್ಳಿ. ಅಮ್ಮ ತ್ರಿಲೋಕ ಮಾತೆ, ಹರಿಯ 10 ಅವತಾರದಲ್ಲಿ ನಿನ್ನ 11ನೇ ಅವತಾರದ ಅದ್ಭುತ ಶಕ್ತಿಯನ್ನು ಏನೆಂದು ಹೇಳುತ್ತಾರೆ. ಅಮ್ಮ, ಈ ಸಗದ ದುಷ್ಟರನ್ನು ಕೊಂದು ಅಮ್ಮ ತಾಯಿ, ಈ ಜಗದ ದುಷ್ಟರನ್ನು ಕೊಂದು ಮತ್ತೆ ದರಿಗಿಳಿದ ಬಾರಮ್ಮ, ಮತ್ತೆ ದರಿಗಿಳಿದು ಬಾ. ಯಾಕಂದರೆ ಈ ಸ್ವಚ್ಛ ಕನ್ನಡ ನೆಲದಲ್ಲಿ ಕುಲದ ಕಲವನ್ನು ಎಬ್ಬಿಸಿ ಸ್ವಚ್ಛ ರಾಜಕಾರಣ ಮಾಡದೆ ಜಾತಿ ಎಂಬ ಜಗಳ ಹಚ್ಚಿ ಧರ್ಮದ ನಡೆನುಡಿಗಳನ್ನೇ ಮರೆತಿದ್ದಾರೆ. ಮಗಳೆಂಬುದನ್ನು ಮರೆತು ಹೆಂಡತಿಯ ಸ್ಥಾನಕ್ಕೆ ಯತ್ನಿಸುತ್ತವರಿಗೆ ನೀನು ಕಡ್ಗನ್ನು ಹಿಡಿದು ದರಳಿದು ಬಾ ತಾಯಿ, ದರಳಿದು ಬಾ. ಸ್ವಾಮಿ, ಇದೆಂಥ ವರವನ್ನ ಕೇಳಿಕೊಂಡ್ರಿ? ಆ ರಾಹು ಕೇತುವಿನಂತಿದೆಯಲ್ಲ ನೀವು ಬೇಡಿಕೊಂಡ ವರ? ಹೌದು ಅನಿಸಯ, ಹೌದು. ಈ ಸಮಾಜದಲ್ಲಿ ಪ್ರತಿಯೊಂದು ಕಾರ್ಯನೀತಿ ನೋಡುತ್ತಿದ್ದರೆ ನಮ್ಮಂಥ ರಾಮ ಭಕ್ತರು ಜೀವಂತರು ಉಳಿಯಲೇಬಾರದು. ಯಾಕಂದರೆ ದಿನಕ್ಕೊಂದು ಕೊಲೆ, ಸುಲಿಗೆ, ಅನ್ಯಾಯ, ಅತ್ಯಾಚಾರ, ಅಟ್ಟಹಾಸದಿಂದ ಮೆರೆಯುತ್ತಿರುವ ಆ ಬೈರೇಗೌಡನಂತವರು ಈ ನಾಡಿನ ಮೂಲೆ ಮೂಲೆಯಲ್ಲಿಯೂ ತುಂಬಿದ್ದಾರೆ. ಅಂತ ಕಳ್ಳ ಕದ್ದಿಮರೆಲ್ಲ ಒಂದಾಗಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಧರ್ಮದ ಜಾಗರಣೆಯನ್ನೇ ನಿಲ್ಲಿಸಿದ್ದಾರೆ. ದೇವರ ಜೈಕಾರ, ನಮಾಜು, ಸ್ಮರಣೆ ಇವುಗಳನ್ನೆಲ್ಲವನ್ನು ನಿಲ್ಲಿಸಿ ಕಂಡವರಿಗೆ ಆಸ್ತಿಗೆ ಕೈ ಹಾಕಿ ಹೆಂಡರ ದೊರೆಗಳಾಗಿದ್ದಾರೆ. ರಂಡರ ಎಂಬ ರಾಸಲೀಲೆಯ ಮಂಚವನ್ನು ಏರಿ ನಿತ್ಯ ಸತ್ಯದ ತೆಯ ಮೇಲೆ ಕಾಲಿಟ್ಟು ಅಟ್ಟಹಾಸದಿಂದ ಮೆರೆಯುತ್ತಿರುವವರನ್ನು ಕಾಲು ಕಡಿದು ನನ್ನ ಹೆತ್ತವರ ಕನಸನ್ನು ನನಸ ಮಾಡದಿದ್ದರೆ ನನ್ನ ಹೆಸರು ರಾಮಲಿಂಗನೇ ಅಲ್ಲ. ಇದು ಸತ್ಯ ಅನಿಸೂಯ, ಇದು ಸತ್ಯ. ಸ್ವಾಮಿ, ಇದೆಂಥ ನಿರ್ಧಾರವನ್ನ ಮಾಡಿದಿರಿ ನೀವು? ಇದ್ಯಾಕೋ ನನಗೆ ಸರಿ ಕಾಣ್ತಾ ಇಲ್ಲ ರೀ. ಸದಾ ಸತ್ಯ, ನ್ಯಾಯ, ಧರ್ಮವೇ ನನ್ನ ಉಸಿರು ಅಂತ ಹೋರಾಟ ಮಾಡಿದ ನಿಮ್ಮ ತಂದೆಯನ್ನಲ್ಲದೆ ಭಗವದ್ಗೀತೆಯ ಭಕ್ತ, ಶ್ರೀರಾಮನ ಭಕ್ತ ಗಾಂಧೀಜಿಯವರು ಈ ನಮ್ಮ ರಾಜ್ಯವನ್ನು ರಾಮರಾಜ್ಯವಾಗಬೇಕು ಅಂತ ಕನಸು ಕಂಡವರು. ಬ್ರಿಟಿಷರ ಜೊತೆಗೆ ಹೋರಾಡಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟವರು. ಅಂಥ ಮಹಾತ್ಮ ಗಾಂಧಿಯನ್ನೇ ಸುಮ್ಮನೆ ಬಿಡಲಿಲ್ಲ ಈ ಸಮಾಜ. ಹೀಗಿರ್ಬೇಕಾದ್ರೆ ನಿಮ್ಮಂಥವರ ಪಾಡೇನು, ನನ್ನ ಮಾನವರ ಪಾಡೇನು? ಇಲ್ಲ ರೀ, ಏನು ಹೆಚ್ಚು ಕಡಿಮೆ ಆಗ್ಬಿಡುತ್ತೋ ಅಂತ ನನಗೆ ತುಂಬಾ ಭಯವಾಗ್ತಾ ಇದೆ. ಅಂದ್ರೆ ಸಾವಿಗೆ ಹೆದರಿದರೆ ನೋವಿನ ಅರ್ಥ ತಿಳಿದಿಲ್ಲ ಅನಿಸಿಯ. ಶ್ರೀ ಜಗಜ್ಯೋತಿ ಬಸವೇಶ್ವರ, ಶ್ರೀ ಸುಖದೇವನಪ್ಪನವರು ನನಗೆ ಚೈತನ್ಯ ತುಂಬಿದ್ದಾರೆ. ಏನೊಂದು ಗೊತ್ತೇ, ಯುಗ ಪುರುಷನಾಗಿ ನಿನ್ನ ತಮ್ಮನೇ ನಿನ್ನ ಮನೆಯಲ್ಲಿ ಹುಟ್ಟಿದ್ದಾನೆ ಎಂದು ಕೂಗಿ ಕೂಗಿ ಹೇಳುತ್ತಿದ್ದಾರೆ. ನನ್ನ ತಮ್ಮನಾದ ಸಿದ್ಧಲಿಂಗನಿಗೆ ಕ್ರಮಬದ್ಧವಾಗಿ ಧರ್ಮದ ನುಡಿಯನ್ನು ಹೇಳಿ ಅನ್ಯಾಯಕ್ಕೆ ನಾಯಿ ಎಂಬ ಕಡುವನ್ನು ಕೊಟ್ಟು ಈ ಬಾಳ ಪುಟದಲ್ಲಿ ಬರೆಸುವೆ ನನ್ನ ಹೆತ್ತವರ ಕನಸಿನ ಚರಿತ್ರೆಯನ್ನು. ಅಂದ್ರೆ ನಿಮ್ಮ ಮಾತು ನಿಜವೇ? ಅಬ್ಬಾ, ಎಂಥ ಸಂತೋಷದ ವಿಷಯ ಹೇಳಿದ್ರಿ. ಏನ್ರಿ, ಅಂತಹ ಚೈತನ್ಯವನ್ನ ಆ ನನ್ನ ತಾಯಿ ನನ್ನ ಮೈದುನಲ್ಲೇ ತುಂಬಿದ್ದಾಳೆಯೇ? ಹಾಗಾದ್ರೆ ಇದಕ್ಕೆಲ್ಲ ಅಧೀರನಾಗಿ ಮೆರೆಯೋನು ನನ್ನ ಮೈದುನನೇ. ಸಂತೋಷ ರೀ, ತುಂಬಾ ಸಂತೋಷ. ಈ ನಿಮ್ಮ ಮಾತು ಕೇಳಿ ಈಗ ನನ್ನ ಮನಸ್ಸಿಗೆ ನೆಮ್ಮದಿ ಸಿಕ್ಕಾಗಾಯ್ತು. ಏನ್ರಿ, ಇಂಥ ಸಂತೋಷದ ವಿಷಯ ಹೇಳಿದ್ಮೇಲೆ ಸುಮ್ಮನೆ ಇರಕ್ಕಾಗತ್ತಾ? ಒಂದು ಗೀತೆನ ಹಾಡೋಣ. ನಿನಗಾಗಿ
ಕೊನೆವರೆಗೂ ಬದುಕಬೇಕು ನನ್ನೊಲವೇ ನೀ ಬಾರೆ ನನ್ನ ಚೆಲುವೆ ಬಳಿ ಬಾರೆ ಬಳಿ ಬಂದು ಸಿಹಿ ಮುತ್ತು ನೀಡು ಸಿಹಿ ಮುತ್ತಿನ ಕಾಣಿಕೆ ನೀ ಬಾರಿ ನನ್ನ ಸನಿಹಕ್ಕೆ ನನ್ನ ಬಾಳಿಗೆ ಬೆಳಕಾದಿನಿ ನನ್ನ ಉಸಿರಿಗೆ ಉಸಿರಾದಿನಿ ನೀಡು ನೀಡು ಸಿಹಿ ಮುತ್ತಿನ ಗಳಿಗೆ ಈ ಬಾರಿ ನನ್ನ ಸನಿಹಕ್ಕೆ ಸಿಹಿ ಮುತ್ತಿನ ಗಳಿಗೆ ಈ ಬಾರಿ ನನ್ನ ಸನಿಹಕ್ಕೆ ಗೆಳೆಯ ನನ್ನ ಒಡೆಯ ಓ ಗೆಳೆಯ ನನ್ನ ಒಡೆಯ ನನ್ನ ಬಾಳಿಗೆ ಬೆಳಗಾದಿನಿ ನನ್ನ ಉಸಿರಲಿ ಉಸಿರಾದಿನಿ ನೀಡು ನೀಡು ಏನ್ರಿ ಹೇಳು ಚಿನ್ನ ಏನಂದ್ರಿ ಹೇಳು ಚಿನ್ನ ಏನ್ ಬೇಕು ಒಂದೇ ಬಂದು ಏನದು ಒಂದೇ ಬಂದು ಏನ್ರಿ ಒಂದೇ ಬಂದು ಸಿಹಿ ಮುತ್ತು ಮುತ್ತ ಅಯ್ಯೋ ನಾಚಿಕೆ ಆಗತ್ರಿ ಸಿಹಿ ಮುತ್ತಿನ ಗಳಿಗೆ ಈ ಬಾರಿ ನನ್ನ ಸನಿಹಕ್ಕೆ ಸಿಹಿ ಮುತ್ತಿನ ಗಳಿಗೆ ಈ ಬಾರಿ ನನ್ನ ಸನಿಹಕ್ಕೆ ಚೆಲುವೆ ಬಳಿ ಬಂದು ಸಿಹಿ ಮುತ್ತು ನೀಡು ಸಿಹಿ ಮುತ್ತಿನ ಕಾಣಿಗೆ ಈ ಬಾರಿ ಸನಿಹಕ್ಕೆ ಸಿಹಿ ಮುತ್ತಿನ ಕಾಣಿಗೆ ಈ ಬಾರಿ ಸನಿಹಕ್ಕೆ
ಮಾಲಿನಿ ಹೇ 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 ಪ್ರೇಮದ ಕವಿ ಕಲ್ಪನೆ ಬಾಳ ಬಯರಕ್ಕೆ ಜೊತೆಯಾದೆ ಹೇಳು ಚಿನ್ನ ಎಲ್ಲಿ ಸ್ವಲ್ಪ ನಗರಿ ಅಯ್ಯಯ್ಯೋ ಏನ್ ಬೇಕ್ರಿ ಒಂದೇ ಒಂದು ಏನು ಒಂದೇ ಒಂದು ಏನು ಒಂದೇ ಒಂದು ಸಿಹಿ ಮುತ್ತು ಅಯ್ಯಯ್ಯೋ ಮುತ್ತಂದ್ರೆ ಬಂದ್ರಿ ಆಪತ್ತು ಆರತಿಯೇ ಆಮದನ ನಗುತ್ತಿರುವಂತೆ ಆರತಿಯೇ ನಗುತ್ತಿರುವಂತೆ ಆಮದನ ನಗುತ್ತಿರುವಂತೆ ಕಲ್ಲೆ ಮೊದಲಲ್ಲಿ ಮೊದಲವಾಯಿತು ಎನಿಸುತ್ತಿದೆ ವಾಯಿತು ಎನಿಸುತ್ತಿದೆ ಅನ್ಸೂಯ ಹಾ ರೀ ಅಲ್ಲಿ ನೋಡಲ್ಲಿ ನನ್ನ ತಮ್ಮ ಇಂಟರ್ವ್ಯೂಗಿದ್ದಲ್ಲ ಅವನೇ ಬರ್ತಿದ್ದಾನೆ ಅಲ್ಲಿದ ನೋಡಿ ಬಂದೇ ಬಿಟ್ಟ ಸಹೋದರ ಈಗ ಬಂದೇನಪ್ಪ ಹೌದಣ್ಣ ಈಗ ಬಂದೆ ಈಗ ಬಂದೇನಪ್ಪ ಮೈನ್ನ ಹೌದು ಅತ್ತೆಗೆ ಈಗ ಬಂದೆ ಏನಾಯ್ತಪ್ಪ ನೀನು ಹೋದ ಕೆಲಸ ಮಣ್ಣು ಪಾಲಾಗಿ ಹೋಯ್ತಣ್ಣ ನಾನು ಹೋದ ಕೆಲಸ ಅಂದರೆ ಅಂದರೆ ಹಳ್ಳಿಯಿಂದ ದಿಲ್ಲಿವರೆಗೂ ನಾವೇ ಪುಂಡರನ್ನು ಮೆರೆಯುವ ಅನೇಕ ಭ್ರಷ್ಟರಿದ್ದಾರೆ ಈ ಜಗದಲ್ಲಿ ಅವರ ಕೈಯಲ್ಲಿ ಅನ್ಯಾಯ ಎಂಬ ಅನಿವಾರ್ಯ ಕೈಯಲ್ಲಿ ಬಂಡ ಭ್ರಷ್ಟರಿದ್ದಾರೆ ಅದಕ್ಕೆ ಲಂಚ ಎಂಬ 2 ಅಕ್ಷರ ಸಿಲುಕಿ ಹಾಕಿಕೊಂಡಿದ್ದಾನಣ್ಣ ಅವರ ಕೈಯಲ್ಲಿ ಅಲ್ಲಿಯೂ ಲಂಚದ ಸುರುಮಳಿ ಹೌದಣ್ಣ ಹೋಟಿನಿಂದ ಹಿಡಿದು ಮೆಡಿಕಲ್ ಸೀಟಿನವರೆಗೂ ನೋಟಿನ ನಿಟ್ಟನ್ನೇ ನಿಟ್ಟು ಕಟ್ಟಿಬಿಟ್ಟಿದ್ದಾರಣ್ಣ ಅದಕ್ಕಾಗಿ ಅಂತ ಭ್ರಷ್ಟನ್ನು ಮಟ್ಟ ಹಾಕಲು ನಾನಿಂದು ಸಿದ್ಧನಾಗಿ ನಿಲ್ಲುವೆ ಸಮಾಧಾನ ತಂದುಕೋ ಮೈದುನ ಸಮಾಧಾನ ತಂದುಕೋ ನೋಡಪ್ಪ ನೀನು ಬುದ್ಧಿವಂತ ಒಳ್ಳೆ ಗುಣವುಳ್ಳವನು ನಿನ್ನಂಥವನಿಗೆ ಈ ಸಮಾಜದಲ್ಲಿ ಬೆಲೆ ಇದ್ದೇ ಇದೆಯಪ್ಪ ಹಾಗೆ ಬೆಲೆ ಸಿಗುತ್ತದೆ ಎಂದು ಮನೆಯಲ್ಲಿ ಕೈಕಟ್ಟಿ ಕುಳಿತರೆ ಅದು ಸಾಧ್ಯವಾಗದ ಮಾತಮ್ಮ ನನ್ನಂತ ಎಷ್ಟೋ ಯುವಕರು ನಲುಗಿ ಹೋಗಿದ್ದಾರೆ ಅವರ ಕೈಯಲ್ಲಿ ಅದಕ್ಕಾಗಿ ಇಂದಿನಿಂದ ಈ ಊರಿಗೆ ನಾನೇ ನಾಯಕನಾಗಿ ಅನ್ಯಾಯ ಅತ್ಯಾಚಾರ ಮಾಡೋರ ಕೊಲೆ ಮಾಡಿ ಆ ಭ್ರಷ್ಟನ್ನು ಮಟ್ಟ ಹಾಕಿದಾಗಲೇ ನನ್ನ ಹೆತ್ತವರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಅಣ್ಣ ಅತ್ತೆಗೆ ಅದಕ್ಕಾಗಿ ನಾನು ಅಂತ ಭ್ರಷ್ಟನ್ನು ಮಟ್ಟ ಹಾಕಲು ರಾಮಬಾಣ ಎಂಬ ಈ ಪೆನ್ನಿಗೆ ಸೇಡೆಂಬ ರಕ್ತದ ಇಂಕನ್ನು ತುಂಬಿ ಆ ಹನುಮಂತ ಲಂಕೆಯನ್ನು ಸುಟ್ಟಂತೆ ಈ ಸಮಾಜದ ಭ್ರಷ್ಟನ್ನು ಸುಟ್ಟು ಹಾಕಿ ಬಿಡುತ್ತೇನೆ ಸುಟ್ಟು ಹಾಕಿ ಬಿಡುತ್ತೇನೆ ಇದಕ್ಕೆ ನಿನ್ನ ಆಶೀರ್ವಾದ ಬೇಕು ಆ ರಾಮಾಯಣದ ಮಾತು ಎಂದು ಉಸಿಯುವ ಹೋಗಬಾರದು ಸಹೋದರ ಆ ಶ್ರೀರಾಮಚಂದ್ರನಂತೆ ಬಡವರ ರಕ್ಷಣೆ ಆಗಬೇಕು ಈ ರಾಜ್ಯ ರಾಮರಾಜ್ಯವಾಗಬೇಕು ನೀ ಏನು ಮಾಡುತ್ತೆ ಎಂದು ಬಿಡಿಸಿ ಹೇಳುತ್ತಮ್ಮ ಸತ್ಯ ಅಶೋತ್ಯದ ಯುದ್ಧದಲ್ಲಿ ರಾಮರಾಜ್ಯವನ್ನು ಸತ್ಯ ಅಶೋತ್ಯದ ಯುದ್ಧದಲ್ಲಿ ಸತ್ಯಾಶ್ರಯ ಪತ್ರಿಕೆಯನ್ನು ಮಾಡಲು ಹೋಗಿ ಮಡಿದು ಹೋದರು ನಮ್ಮ ಹೆತ್ತವರು ಅದಕ್ಕಾಗಿ ಅಂತ ಭ್ರಷ್ಟನ್ನು ಮಟ್ಟ ಹಾಕಲು ನಾನಿಂದು ಸದಾ ಸಿದ್ಧನಾಗಿ ನಿಲ್ಲುವೆ ಮತ್ತೇನ್ರಿ ನನ್ನ ಮೈದುನ ಅಂದ್ರೆ ಸಾಮಾನ್ಯ ನಯಾನಗರ ರಾಜ ಹುಲಿ ಇದ್ದಾಗೆ ಅವನು ಸಹೋದರ ನೀನು ಆಡಿದ ಮಾತನ್ನು ಕೇಳಿ ಮೆಚ್ಚಿದ ನಿನ್ನ ಪೌರುಷದ ಮಾತಿಗೆ ರೋಗಿಗೂ ಹೇಳಿದ ಅದೇ ಡಾಕ್ಟರು ಹೇಳಿದ ಅದೇ ಅಂದಾಗೆ ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೆ ನಿನ್ನ ಸತ್ಯಾಶ್ರಯ ಪತ್ರಿಕೆ ಅನ್ಬೋದು
ಬಸವ ಜ್ಯೋತಿಯಂತೆ ಈ ನಾಡಿನ ಬೆಳಗಲಿ ಸೋದರ. ಹೌದು ಮೈದುನ, ಹೆತ್ತವರ ಕಂಡನ ಕನಸನ್ನ ಸಾಗಿಸಬೇಕು ಅಂತ ಹೋರಾಟ ಮಾಡ್ತಾ ಇದೀಯ. ಅದರಲ್ಲಿ ನಿನಗೆ ಜಯ ಸಿಗಲಿ ಅಂತ ನಾನು ಆ ದೇವಿ ಹತ್ರ ಭಕ್ತಿಯಿಂದ ಬೇಡಿಕೊಳ್ತೇನಪ್ಪ. ನಿನ್ನ ಆಸೆ ಎಲ್ಲ ಪೂರೈಸಲಿ. ಆದರೆ ಒಂದು ಮಾತು ಸಹೋದರ, ನಮ್ಮ ಹೆತ್ತವರ ಕನಸು ನನಸಾಗಬೇಕಾದರೆ ಬಡವರು, ಕೂಲಿ ಕಾರ್ಮಿಕರು, ಪರಸ್ತ್ರೀಯರು ನೆಮ್ಮದಿಯಿಂದಿರಬೇಕಾದರೆ ನಿನ್ನ ಪೆನ್ನೆಂಬುದು ರಾಮಬಾಣವಾಗಿ ಸದಾ ರೋಡಿ ಕೇಡಿಗಳ ತಲೆಯ ಮೇಲೆ ನೇತಾಡುತ್ತಿರಬೇಕು ಕಟಗಳ ಹಾಗೆ. ಅನ್ಯಾಯವನ್ನು ಹೆದರಿಸಿ ನನ್ನ ತಮ್ಮ ಸಿದ್ಧಲಿಂಗ ಎಂದು ಬೆದರಬಡಿಕೋ. ಈ ನಿನ್ನ ಮಾತನ್ನು ಸತ್ಯವಾಗಿ ನಡೆಸುತ್ತೇನನ್ನ. ರೌಡಿಗಳೇನೋ ರೌಡಿ ರಾಜನಾಗಿ, ಕೇಡಿಗಳಿಗೆ ಬೆಂಕಿಯ ಕಿಡಿಯಾಗಿ, ಕಳ್ಳ ಕಡಿಮೆ ಭ್ರಷ್ಟರಿಗೆ ನಾ ಬೆಂಕಿ ಹುಲಿಯಾಗಿ ಈ ನಿನ್ನ ಸತ್ಯಾಶ್ರಯ ಪತ್ರಿಕೆ ಮುಂದುವರಿಸುತ್ತೇನಲ್ಲ. ಇದಕ್ಕೆ ನಿನ್ನ ಆಶೀರ್ವಾದ ಬೇಕು. ನಿನ್ನ ಆಟ ಮಾತನ್ನು ಕೇಳಿ ನಂಗೆ ಬಹಳ ಖುಷಿಯಾಯಿತು. ಇದೇ ಸಂತೋಷದಲ್ಲಿ ಒಂದು ಗೀತೆಯನ್ನು ಹಾಡೋಣ ಬನ್ನಿ. ಹಾಡೋನೇನಪ್ಪ? ಹಾಡು. ಕೂಡಿ ಬಾಳು ನಾವಿಗಿಂದು ಸೇರಿ ದುಡಿಯೋಣ, ಕೂಡಿ ಬಾಳು ನಾವಿಗಿಂದು ಸೇರಿ ದುಡಿಯೋಣ. ದುಡಿಮೆ ಬಡತನ ಅಳಿಸಲು ಸಾಧನ, ದುಡಿಮೆ ಬಡತನ ಅಳಿಸಲು ಸಾಧನ. ಕೂಡಿ ಬಾಳೋಣ ಎನ್ನೆಂದು ಸೇರಿ ದುಡಿಯೋಣ, ಕೂಡಿ ಬಾಳೋಣ ಎನ್ನೆಂದು ಸೇರಿ ದುಡಿಯೋಣ. ಎಂದು ನಾವು ಒಂದೆಂದು ಕೂಗಿ ಹೇಳುವ, ಸ್ನೇಹ ನಮ್ಮ ಬಲವೆಂದು ಎಂದ ಹೇಳುವ. ಎಂದು ನಾವು ಒಂದೆಂದು ಸೇರಿ ಹೇಳುವ, ಸ್ನೇಹ ನಮ್ಮ ಬಲವೆಂದು ಕೂಡಿ ಹಾಡುವ. ಕೂಡಿ ಬಾಳು ನಾವಿಗಿಂದು ಸೇರಿ ದುಡಿಯೋಣ, ಕೂಡಿ ಬಾಳು ನಾವಿಗಿಂದು ಸೇರಿ ದುಡಿಯೋಣ. ರೋಷವಿಗೆಂದು ಶಾಂತಿಯನ್ನು ನೀಡುವುದಿಲ್ಲ, ದೇಶವಿಗೆಂದು ಸುಖವನ್ನು ಕೊಡುವುದಿಲ್ಲ. ವಿರಸ ವಿಷವೋ ಸುಳ್ಳಲ್ಲ, ದೋಷವ ಎಂದು ಶಾಂತಿಯನ್ನು ನೀಡುವುದಿಲ್ಲ, ದೇಶವ ಎಂದು ನೆಮ್ಮದಿಯನ್ನ ಕೊಡುವುದಿಲ್ಲ. ಪ್ರೀತಿ ಮಮತೆ ನಮಗೆಲ್ಲ, ಪ್ರೇಮದಿ ನೀನು ಎಲ್ಲ ಗೆಲ್ಲುವು. ಸರಸದಿ ಹರುಷವ ನೀ ಪಡೆವೆ, ಸರಸದಿ ಹರುಷವ ನೀ ಪಡೆವೆ. ಕೂಡಿ ಬಾಳೋಣ ಎನ್ನೆಂದು ಸೇರಿ ದುಡಿಯೋಣ, ಕೂಡಿ ಬಾಳೋಣ ಎನ್ನೆಂದು ಸೇರಿ ದುಡಿಯೋಣ. ನಂಬಿ ಬಲ್ಲೋರು ನಾವುಗಳೆಲ್ಲ, ಮಳೆಯ ನಂಬಿ ಬದುಕೋರು ಎಲ್ಲ. ಉಸಿರೇ ಉಸಿರು ನಮಗೆಲ್ಲ, ನಂಬಿ ಬಾಳೋರು ನಾವುಗಳೆಲ್ಲ, ಹಸಿರ ನಂಬಿ ಬದುಕೋರು ನಾವುಗಳೆಲ್ಲ. ಹಸಿರೇ ಉಸಿರು ನಮಗೆಲ್ಲ, ದುಡಿಮೆಗೆ ಫಲವ ತಂದು ಕಾಣುವೆ. ರವರಿಗೆ ಬೆಲೆಯನು ನೀ ಪಡೆವೆ, ರವರಿಗೆ ಬೆಲೆಯನು ನೀ ಪಡೆವೆ.
ಏನ್ ನಾಸ್ತಾನ ನನ್ನ ಮೈದನ ಊರ್ಲ ಹುಡುಗಿಯರ ಕಣ್ಣಿಗೆ ಬಿಟ್ಕಿಟ್ಟಾರ ಅಂತಿದ್ನ ಯಾವ ಹುಡುಗಿಯರ ಕಣ್ಣು ತಾಗದೇ ಇರ್ಲಪ್ಪ. ನಡಿ ರಾಜ. ಅಣ್ಣ ನಾಳೆ ಏನೇ ಪತ್ರಿಕೆಯನ್ನು ಪ್ರಾರಂಭಿಸೋಣವೇ? ಆಯ್ತಪ್ಪ. ಒಂದು ಹಳ್ಳಿ ಸುಧಾರಣೆ ಆಗಬೇಕಾದ್ರೆ ಅಲ್ಲಿರುವ ಗ್ರಾಮ ಪಂಚಾಯತಿ ಸುಧಾರಣೆ ಆಗಬೇಕು. ಒಂದು ಗ್ರಾಮ ಪಂಚಾಯತಿ ಸುಧಾರಣೆ ಆಗಬೇಕಾದ್ರೆ ಅಲ್ಲಿರುವ ತಾಲೂಕ್ ಪಂಚಾಯತಿ ಮೊದಲ ಸುಧಾರಣೆ ಆಗಬೇಕು. ಒಂದು ತಾಲೂಕ್ ಪಂಚಾಯತಿ ಸುಧಾರಣೆ ಆಗಬೇಕಾದ್ರೆ ಅಲ್ಲಿರುವ ಜಿಲ್ಲಾ ಪಂಚಾಯತಿ ಮೊದಲ ಸುಧಾರಣೆ ಆಗಬೇಕು. ಒಂದು ಜಿಲ್ಲಾ ಪಂಚಾಯತಿ ಸುಧಾರಣೆ ಆಗಬೇಕಾದ್ರೆ ಕೇಂದ್ರ ಸರ್ಕಾರ ಮೊದಲ ಸುಧಾರಣೆ ಆಗಬೇಕು. ಒಂದು ಕೇಂದ್ರ ಸರ್ಕಾರ ಸುಧಾರಣೆ ಆಗಬೇಕಾದ್ರೆ ಅಲ್ಲಿರುವ ರಾಜ್ಯ ಸರ್ಕಾರ ಮೊದಲ ಸುಧಾರಣೆ ಆಗಬೇಕು. ಅಂದಾಗ ಈ ನಮ್ಮ ದೇಶ ಸುಧಾರಣೆ ಆಗಕ್ಕೆ ಸಾಧ್ಯ. ಮನೆಗೆ ತಕ್ಕ ಮಗನಾಗಬೇಕೆನ್ನುವ ಮಮಕಾರ ಹೆತ್ತವರಿಗೆ ತುಂಬಿಕೊಂಡಿದ್ರು ಕೂಡ ನಿತ್ಯ ನನ್ನ ಮನದಲ್ಲಿ ಕಾಡುತ್ತಿರೋದು ಆ ಬೇರೆ ಗೌಡನ ಅಟ್ಟಹಾಸವನ್ನು ಬೀದಿಗೆ ಎಳೆಯೋದು. ಹೆತ್ತವರಿಗೆ ಬೇಕಾಗಿದ್ದು ನ್ಯಾಯ, ನೀತಿ, ಧರ್ಮ. ಅದೇ ಅವರ ರಕ್ತ ಹಂಚಿಕೊಂಡು ಹುಟ್ಟಿರುವ ಈ ಅಶೋಕನಿಗೆ ಬೇಕಾಗಿದ್ದು ಇದ್ದ ನನ್ನ 2 ಎಕರೆ ಭೂಮಿಯನ್ನು ಹೇಗೆ ತೆಗೆದುಕೊಳ್ಳಬೇಕನ್ನೋ ವಿಚಾರ. ಹೆತ್ತವರಿಗೂ ಹೆತ್ತ ಮಗನಿಗೂ ಎಷ್ಟೊಂದು ಅಂತರ. ಓ ಗೆಳೆಯ ಸಿದ್ಧಲಿಂಗ, ಇದುವರೆಗೆ ಎಲ್ಲಿದ್ಯೋ? ಬಾ ಅಶೋಕ, ಈಗ ಬಂದೆ. ಏನು ಏಕೆ ಮೈಯೆಲ್ಲ ಬೆಮತಿರುವಲ್ಲ, ಯಾಕೆ? ಏನೋ ಹೇಳಲಿ ಗೆಳೆಯ. 10 ವರ್ಷದ ಲಾವಣಿ ಕರಾರಿನಂತೆ 10,000ದಲ್ಲಿ ನನ್ನ ತಂದೆ ಆ ಗೌಡನಿಗೆ ನನ್ನ 2 ಎಕರೆ ಜಮೀನನ್ನು ಕೊಟ್ಟಿದನಂತೆ. ಈಗ ಆ ಹೊಲವನ್ನು ಬಿಡುವಂತ ನಾ ಕೇಳಕ್ ಹೋದ್ರಿ ಆ ಗೌಡ ಬಿಡುದಿಲ್ಲ ಅಂತ ಗರ್ಜರಿಸಿ ಹೇಳ್ತಿದ್ದಾನೆ ಗೆಳೆಯ. ಬಿಡುದಿಲ್ಲ ಅಂತ ಗರ್ಜರಿಸಿ ಹೇಳ್ತಿದ್ದಾನೆ. ಏನು ನಿನ್ನ ಹೊಲವನ್ನು ನಿನಗೆ ಬಿಡಲು ಎಂದನೇ ಆ ಗೌಡ? ಅಣ್ಣ, ಈತ ನನ್ನ ಗೆಳೆಯ ಅಶೋಕ ಅಂತ. ನಾನು ಈಗಲೇ ಗೌಡನ ಮನೆಗೆ ಹೋಗಿ ಇವರ ಹೊಲವನ್ನು ಬಿಡಿಸಿ ಕೊಟ್ಟು ಬಿಡುತ್ತೇನೆ. ಅದಕ್ಕಾಗಿ ನೀವಿನ್ನು ಒಳಗೆ ನಡೆಯಿರಿ, ನಾವು ಹೋಗಿ ಬರುತ್ತೇವೆ. ಅಣ್ಣ, ಇದೇ ಸಂತೋಷ ಸಂಭ್ರಮದಲ್ಲಿ ಒಂದು ಹಾಡನ್ನು ಹಾಡಬಾರದೆ? ನೋಡ ನೋಡ ಅವನಿಗೆ ಎಷ್ಟು ಹುರುಪು, ಅವನಟ್ಟು ಹುರುಪು ನಿನಗೆ ಇಲ್ಲಲ್ಲ. ಹಾ, ಶುರುವಾಗ್ಲಿ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಬಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಬಂದಾಗಲೆಂದು. ಕಷ್ಟ ಸುಖವೋ ಸೋಲು ಗೆಲುವೋ ಎಂದು ಮಾಡಲ್ಲಿ ಅರಿತಾಗಿದೆ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಬಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಬಂದಾಗಲೆಂದು. ಚದುರಂಗವೋ ಅದರಲ್ಲಿ ನಾವೆಲ್ಲರಪ್ಪ ಮಾತ್ರವೋ. ಮೇಲಂಗವ ಮತ್ತೆ ಕೆಳಗಿಳಿಯುವ ಈ ಆಟಕ್ಕೆ ಕೊನೆ ಮೊದಲಿಲ್ಲವೋ. ಎದುರಲ್ಲಿ ಪ್ರೀತಿ ಅನುರಾಗ ಹೊಸಾಸೆ ಮಲಗಿಟ್ಟೋ ಹೊರಟಾಗ ಕಾಲಚಕ್ರ ತಿರುಗಿ ನಮ್ಮನ್ನೆತ್ತಿ ಹಿಡಿದು, ಕಾಲಚಕ್ರ ತಿರುಗಿ ನಮ್ಮನ್ನೆತ್ತಿ ಹಿಡಿದು ತಲೆ ಹಾಕಿ ಬಂದು ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಬಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಬಂದಾಗಲೆಂದು.
ಬೆಳೆದಿರಲಿ ಈ ಬಂಧ ಎಂದೆಂದಿಗೂ ಮುಡುಪಾಗ ನೀ ಸಮವಾಗಿಗೆ ಗಡಿಯಾಗಲಿ ನಮ್ಮ ಮಸಾಡಿಗೆ ಕಡಿಮೆವು ರಾತ್ರಿ ಕಡುಬೇಗ ಬರುವನು ಸೂರ್ಯ ಬೆಳಕಾಗ ಬೇಡ ಭೀತಿ ನಮಗೆ ಇರಲು ಪ್ರೀತಿ ಜೊತೆಗೆ ಬೇಡ ಭೀತಿ ನಮಗೆ ಇರಲು ಪ್ರೀತಿ ಜೊತೆಗೆ ನಿಲ್ಲಿಸಿದಂದು ಒಂದು ಮಾಡುವ ನಡಿಪ್ಪ ದಂಡದ ನಡಿ ಮೈದನ ಆಯ್ತು ಸೌರ. ಹೊರಗಡೆ ಹೋಗಿ ಬರ್ತೀನಪ್ಪ. ಬಿಸಿ ಬಿಸಿ ರೊಟ್ಟಿ ಮಾಡ್ತೀನಿ, ಊಟ ಮಾಡ್ಸೋಣ. ಪಾಪ ಹೊಟ್ಟೆ ಹಸ್ತೈತ್ರಿ. ನೀರು ಕುಡ್ಸು ನಡ್ರಿ. ಹೌದಾ ಬಾ